ಸರ್ ಇವತ್ತು ನಿಮ್ಗೆಲ್ಲರಿಗೂ ಒಂದು ಸಾಕ್ಷಿ ನೇಚರಿಗೆ ಕರ್ಕೊಂಡು ಹೋಗ್ತಿದ್ದೀನಿ. ಇವ್ರ ಹೆಸರೇ ಒಂದು ಸಾಕ್ಷಿ ಅಂತ ಹೇಳಿ. ಪ್ರತಿಯೊಬ್ಬರಿಗೂ ಒಂದು ಯುವ ರೈತರುಗಳಿಗೆ ಒಂದು 500 ವರ್ಷದ ಬ್ಯಾಕ್ ಕರ್ಕೊಂಡು ಹೋಗ್ತೀನಿ ಈ ಸಾಕ್ಷಿ ನೇಚರಲ್ಲಿ. ನಿಮಗೆ ಒಂದು ಇಲ್ಲೊಬ್ಬರು ನಿಮಗೊಬ್ಬರು ಸಾಧಕರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಇವ್ರದ್ದೊಂದು ಇಡೀ ತುಮಕೂರಲ್ಲಿ ಒಂದು ಹೋಟ್ಲು ಫೇಮಸ್ ಇದೆ. ಆ ಸಾಧಕರನ್ನ ಮಾತಾಡೋಣ. ಒಂದು ಈ ಕರ್ನಾಟಕದ ಜನತೆಗೆ ಒಂದು ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ಇವರು 8 ವರ್ಷದ ಬ್ಯಾಕು ಇವ್ರ ರಿಲೇಷನ್ ಒಂದು ಅಗ್ರಿಕಲ್ಚರಿಂದ ಸ್ವಲ್ಪ ಪ್ರಾಬ್ಲಮಿಂದ ಒಂದು ಸುಸೈಡ್ ಮಾಡ್ಕೊಳ್ತಾರೆ. ಅದ್ರದ್ದೊಂದು ಇನ್ಸ್ಪಿರೇಷನ್ ತೊಗೊಂಡು ಈ ಸಾರ್ ಬಂದು ಏನಕ್ಕೆ ಅಗ್ರಿಕಲ್ಚರಲ್ಲಿ ಫೇಲ್ಯೂರ್ ಆಗ್ತಾ ಇದ್ದಾರೆ ಅಂದಾಗ ಇವರೊಂದು 2 ಎಕರೆ ಜಮೀನು ತಗೋತಾರೆ. ಈ ಪ್ರದೇಶ ಬಂದು ಒಂದು ನೀರು ಒಂದು ಸ್ವಲ್ಪ ಕಡಿಮೆ ಸಿಗೋದು. ಅವ್ರ ಸಾಧಕರ ಹತ್ರ ಮಾತಾಡೋಣ. ಈ ಪ್ರದೇಶದಲ್ಲಿ ಏನು ಮಾಡ್ತಾರೆ, ಒಂದು ಅಗ್ರಿಕಲ್ಚರ್ ಮಾಡ್ತಾರೆ. 2 ಎಕರೆಯಲ್ಲಿ ಅಗ್ರಿಕಲ್ಚರ್ ಮಾಡ್ಬೋದು. ಒಂದು ಅರಣ್ಯ ಕೃಷಿನೂ ಮಾಡ್ತಾರೆ, ಒಂದು ವೆಜಿಟೇಬಲ್ ಬೆಳೆಸ್ತಾರೆ, ಪ್ಲಸ್ ಒಂದು ಮದುವೆಗಳಿಗೆ ಒಂದು ಫಂಕ್ಷನ್ ಕೊಡೋದಕ್ಕೂ ಒಂದು ಪ್ರೋಗ್ರಾಮ್ ಪ್ಲಾನ್ ಮಾಡ್ಕೊಂಡು ಮಾಡ್ತಾರೆ. ಪ್ಲಸ್ ಒಂದು ಕಾಟೇಜ್ ಥರ ವ್ಯವಸ್ಥೆನೂ ಮಾಡ್ತಾರೆ. ಪ್ಲಸ್ ಒಂದು ಹೈನುಗಾರಿಕೆನೂ ಮಾಡ್ತಾರೆ. ಪ್ಲಸ್ ಒಂದು ಇದು ಫಿಶಿಕಲ್ಚರು ಮಾಡ್ತಾರೆ, ಒಂದು ಮೀನು ಸಾಕ್ತಾರೆ. ಇಲ್ಲಿ ಎಲ್ಲ ಥರ ಒಂದು ಅಗ್ರಿಕಲ್ಚರ್ ಇದೆ. ಒಂದು ಖುಷಿ ಅನಿಸುತ್ತೆ ನಮ್ಮ ಯುವ ರೈತರುಗಳು ಏನಕ್ಕೆ ಈ ಥರ ಮಾಡೋಕ್ಕಾಗಲ್ಲ ಅಂತ ನೋಡ್ಬೋದು. ಪ್ರತಿಯೊಬ್ಬರು ಒಂದು ಕರ್ನಾಟಕದ ಯುವ ಜನತೆಗೆ ಒಂದು ಸಾಕ್ಷಿ ನೇಚರ್ ಅಂತ ಹೇಳ್ಬೋದು. ಇದು ನೇಚರಿಗೆ ನಿಮಗೆ ಏನು ಬಂದು ಈಗ ಒಂದು ಕಾಂಕ್ರೀಟ್ ಯುಗದಲ್ಲಿ ಒಂದು ಕಾಂಕ್ರೀಟ್ ಮಾಡಿಲ್ಲ. ಇಲ್ಲೆಲ್ಲ ಪ್ರಕೃತಿಲಿ ಏನೇನು ಸಿಗುತ್ತೆ ಎಲ್ಲ ಮಾಡ್ಬೋದು. ಎಷ್ಟು ಒಂದು ತೆಂಗು ಹಾಕಿದ್ದಾರೆ, ಎಷ್ಟು ಒಂದು ಸಿಲ್ವರ್ ಹಾಕಿದ್ದಾರೆ, ಎಷ್ಟು ಪೆಪ್ಪರ್ ಹಾಕಿದ್ದಾರೆ, ಏನೆಲ್ಲ ವೆಜಿಟೇಬಲ್ ಬೆಳೀತಾರೆ, ಹೈನುಗಾರಿಕೆ ಏನೇನು ಮಾಡ್ತಾರೆ ಅಂತ ಪ್ರತಿಯೊಬ್ಬರು ನೋಡೋಣ. ಈ ಪ್ರತಿಯೊಬ್ಬರು ಒಂದು ಈ ಥರ ಇನ್ಸ್ಪಿರೇಷನ್ ಸಾಧಕರನ್ನ ಹತ್ರ ಬಂದು ನೋಡಿ ಒಂದು ಇದೇ ಮಾಡಬೇಕು, ಪ್ರಕೃತಿನ ಉಳಿಸ್ಬೇಕು. ಸಾಕ್ಷಿ ನೇಚರ್ ಥರ ಪ್ರತಿಯೊಂದು ಒಂದು ಇನ್ಸ್ಪಿರೇಷನ್ ಅಂತ ಹೇಳ್ಬೋದು ಕರ್ನಾಟಕ ಜನತೆಗೆ. ಇದರಲ್ಲಿ ಏನೇನಿದೆ ಪ್ರತಿಯೊಬ್ಬರು ನೋಡೋಣ ಬನ್ನಿ. ಸಾಕ್ಷಿ ನೇಚರಲ್ಲಿ ಒಂದು ಕರ್ನಾಟಕ ಜನತೆಗಳು ಯಾರ್ಯಾರು ಒಂದು ಅಗ್ರಿಕಲ್ಚರ್ ಯುವ ರೈತರುಗಳು ಬರಬೇಕು ಅಂತಿದ್ದಾರೆ. ಇಂಥ ಸಾಧಕರ ಹತ್ರ ಬಂದು ಒಂದಿನ ಉಳಿದು ನೀವು ಈ ಥರ ಒಂದು ಇನ್ಕಮ್ ಮಾಡಬೇಕು ಅಂತ ನಮ್ಮ ಆಸೆ. ನಮ್ಮದೊಂದು ನೇಚರ್ನ ಉಳಿಸ್ಬೇಕು. ನಾವು ಇದೇ ಥರ ಬೆಟ್ಟ ಗುಡ್ಡ ಎಲ್ಲ ಕಡ್ದು ಒಂದು ಕ್ಲೋಸ್ ಮಾಡ್ತಿದ್ರೆ ಮುಂದಿನ ದಿನಗಳಲ್ಲಿ ಈ ಥರ ಒಂದು ಸಾಕ್ಷಿ, ಯಾಕೆ ನಾವು ಈ ಥರ ಮಾಡ್ಕೊಳ್ಳೋಣ, ಸಾಕ್ಷಿ ನೇಚರ್ ಥರ ಇರೋಣ ಅಂತೇಳಿ ಆ ಸಾಧಕರನ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ ಬನ್ನಿ. ಆ ಸಾಕ್ಷಿ ಫಸ್ಟು ಆ ಸಾಕ್ಷಿ ನೇಚರಲ್ಲಿ ಏನೇನಿದೆ, 2 ಎಕರೆಗೆ ಏನೇನು ಮಾಡಿದ್ದಾರೆ ಅದ್ರ ಪ್ರತಿಯೊಂದು ಅಬ್ಸರ್ವ್ ಮಾಡಿ ಆಮೇಲೆ ನಿಮಗೆ ಆ ಸಾಧಕರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಇವಾಗ ನಾವು ಸಾಕ್ಷಿ ರಿಟ್ರೀಟ್ ಒಳಗಡೆ ಎಂಟ್ರಿ ಆಗಿದ್ದೀವಿ. ಇಲ್ಲಿ ಬಂದು ನಿಮಗೆ ರೈಟ್ ಸೈಡಿಗೆ ಒಂದು ಕೃಷಿ ಹೊಂಡ ಇದೆ 30-50. ಇದರಲ್ಲಿ ಬಂದು ಮೀನು ಸಾಕಿದ್ದಾರೆ. ಪ್ಲಸ್ ನಿಮಗೆ ಇದೆ ಹೋಗ್ತಾ ಹೋದ್ರೆ ನಿಮಗೆ ಲೆಫ್ಟ್ ಸೈಡಿಗೆ ಬಂದು ಒಂದು ಸ್ವಿಮ್ಮಿಂಗ್ ಪೂಲ್ ಇದೆ. ಸ್ವಿಮ್ಮಿಂಗ್ ಪೂಲ್ ಆದ ತಕ್ಷಣ ಸಾರ್ ಬಂದು ಬಿದ್ರು ಹಾಕಿದ್ದಾರೆ. ನಿಮಗೆ ಈ ಬಿದ್ರು ಬಂದು ಇದರಲ್ಲಿ ಒಂದು ಆದಾಯನೂ ತಗೋತಾ ಇದ್ದಾರೆ ಬಿದ್ರಲ್ಲಿ. ಆಮೇಲೆ ಹಂಗೆ ಹೋಗ್ತಾ ನಿಮಗೆ ರೈಟ್ ಸೈಡಿಗೆ ಬಂದು ಒಂದು ಅನ್ವಿತಾ ಟಾಕೀಸ್ ಅಂತ ಬರುತ್ತೆ, ಒಂದು ಓಪನ್ ಟಾಕೀಸ್. ನಿಮಗೆ ಯಾವುದೇ ತರದ ಒಂದು ಫಂಕ್ಷನ್ ಮಾಡ್ಕೋಬಹುದು ಎಲ್ಲರೂ ಬಂದು. ನೀವು ನೋಡ್ಬೋದು, ನಿಮ್ಗೆ ಇಲ್ಲಿ ಎಲ್ಲೇ ಬಂದ್ರೆ ಹಿಂದಿನ ಕಾಲದಲ್ಲಿ ಎತ್ತಿನ ಗಾಡಿನೇ ಜಾಸ್ತಿ ಬಳಸ್ತಾ ಇದ್ರು. ಇವಾಗೆಲ್ಲ ಜನ ಎತ್ತಿನ ಗಾಡಿ ಮರ್ತು ಬಿಟ್ಟಿದ್ದಾರೆ. ಅದರಲ್ಲಿ ಏನೇನು ಇಲ್ಲಿ ಎತ್ತಿನ ಗಾಡಿಗಳಿದೆ, ಎಲ್ಲಾ ತರ ಎತ್ತಿನ ಗಾಡಿಗಳಿದೆ. ಮತ್ತೆ ಇಲ್ಲಿ ಹೂವಿನ ಗಿಡಗಳು ಬೆಳೆದಿದ್ದಾರೆ ನೋಡ್ಬೋದು. ಮತ್ತೆ ಈ ಕಡೆ ಬಂದ್ರೆ ಇಲ್ಲಿ ಕಾರ್ ಪಾರ್ಕಿಂಗ್ ಇದೆ. ಮತ್ತೆ ಅದೇ ರೀತಿಯಲ್ಲಿ ಒಂದು ಭಾರತೀಯ ಗೋತಳಿಗಳನ್ನು ಸಾಕಿದ್ದಾರೆ, ಅದನ್ನು ತೋರಿಸ್ತೀನಿ ನಿಮಗೆ. ಮತ್ತೆ ಇಲ್ಲಿ ಬಂದ್ರೆ ನಿಮಗೆ ನೇಚರ್ ಕಟ್ಟಿರೋದು ಒಂದು ಹುಲ್ಲಿಂದ ಗುಡಿಸಲುಗಳಿದೆ. ಅದು ಬಂದು ಸಾರ್ದ್ ಬಂದು ಒಂದು ಆಫೀಸ್ ಇರುತ್ತೆ ಇಲ್ಲಿ. ನೀವು ನೋಡ್ಬೋದು, ನಿಮಗೆ ಇಲ್ಲಿ ಎಸಿನೇ ಬೇಡ, ಅಷ್ಟು ಕೋಲ್ಡ್ ಇರುತ್ತೆ. ನಿಮಗೆ ಎಲ್ಲ ನೇಚರ್ ಇಂದಲೇ ಬಂದಿರೋ ಪ್ರಾಡಕ್ಟ್ ಗಳನ್ನ ಯೂಸ್ ಮಾಡಿರೋದು ಇಲ್ಲಿ. ಮತ್ತೆ ಆಫೀಸು ಪ್ಲಸ್ ಲೈಬ್ರರಿ. ಮತ್ತೆ ಇಲ್ಲೊಂದು ದೇವಸ್ಥಾನ ಇದೆ, ಸಾಕ್ಷಿ ಸನ್ನಿಧಿ ಅಂತ ಹೇಳಿ. ನಿಮ್ಗೆ ಯಾರಿಗೆ ಒಂದು ಪ್ರೇಯರ್ ಎಲ್ಲ ಮಾಡಬೇಕಾದ್ರೆ ಇಲ್ಲಿ ಬಂದು ಆರಾಮಾಗಿ ಒಂದು ಪ್ರೇಯರ್ ಮಾಡ್ಬೋದು.
ಮತ್ತೆ ಈ ಸೈಡ್ ಬಂದ್ರೆ ನೇಚರ್ ಇದೆ, ನಿಮ್ಗೆ ಕೇಳ್ಬೋದು ಬ್ಯಾಂಬೋ. ಇವ್ರು ಫುಲ್ ಎಲ್ಲಾ ತರ ಬ್ಯಾಂಬೋನು ಹಾಕಿದ್ದಾರೆ. ಬ್ಯಾಂಬೋನು ವರ್ಷದ ಒಂದು ಆದಾಯ ಮಾಡ್ತಾ ಇದಾರೆ, ಒಂದು 20-25 ಸಾವಿರ. ಆ ಬ್ಯಾಂಬೋಗಳೆಲ್ಲ ಕಟ್ ಮಾಡಿ ಯಾರು ರೈತರುಗಳು ವೆಜಿಟೇಬಲ್ ಬೆಳೀತಾರೆ, ಟೊಮೆಟೊ ಅಂತಾರೆಲ್ಲ ಬಂದು ಇಲ್ಲೇ ಒಂದು ಬ್ಯಾಂಬೋ ತಗೊಂಡು ಹೋಗ್ತಾರೆ. ಆಮೇಲೆ ಇಲ್ಲಿ ಒಂದು ಯೋಗ ಮೆಡಿಟೇಷನ್ ಅವ್ರಿಗೊಂದು ಹಾಲ್ ಮಾಡಿದ್ದಾರೆ, ಎಲ್ಲ ನೇಚರ್ ಇಂದಲೇ ಮಾಡಿರೋದು. ನಿಮಗೆ ನೋಡ್ಬೋದು ರೆಡ್ ಆಕ್ಸೈಡ್ ನೆಲ ಇದೆ. ನಿಮಗೆ ಇಲ್ಲಿ ಯೋಗ ಗೀಗ ಮಾಡಬೇಕು ಅಂದ್ರೆ ಇಲ್ಲೊಂದು ಹಾಲ್ ಮಾಡಿದ್ದಾರೆ. ಮತ್ತೆ ನಿಮಗೆ ಮೇಲೆಲ್ಲ ಯೂಸ್ ಮಾಡಿರೋದು ತೆಂಗಿನ ಗರಿಗಳೆಲ್ಲ ಹಿಂದೆ ಯೂಸ್ ಮಾಡ್ತಿದ್ರು, ಇವಾಗೆಲ್ಲ ತೆಂಗಿನ ಗರಿಗಳೆಲ್ಲ ಮರ್ತಿದ್ದಾರೆ. ಮತ್ತೆ ಇಲ್ಲೊಂದು ಗಾರ್ಡನ್ ಇದೆ. ಮತ್ತೆ ಇಲ್ಲೊಂದು ಜೇನು ಸಾಕಿದ್ದಾರೆ, ಒಂದು 10-15 ಪೆಟ್ಟಿಗೆ ನ್ಯಾಚುರಲ್ ಆಗಿ ನೋಡ್ಬೋದು. ಹಕ್ಕಿಗಳಿಗೆ ಗೂಡು ಕೂರೋದಕ್ಕೆ ಎಲ್ಲ. ಮತ್ತೆ ಅಲ್ಲೊಂದು ಊಟದ ಹಾಲ್ ಬರುತ್ತೆ. ಇದು ಒಂದು ಗೊತ್ತಿರೋದು ಅನ್ನಪೂರ್ಣೇಶ್ವರಿ ಅಂತೇಳಿ, ಎಲ್ಲ ಒಂದು ಊಟದ ಹಾಲು. ಒಂದು ಇಂಡಿಯನ್ ನ್ಯಾಚುರಲ್ ಆಗಿ ಒಂದು ಊಟದ ಹಾಲು ಇದೆ ಇಲ್ಲಿ. ಯಾವುದೇ ತರದ್ ಬಂದು ನಿಮಗೆ ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡಲ್ಲ. ನಮ್ದು ಭಾರತದ ಒಂದು ಬಾಳೆ ಎಲೆ ಇರ್ಬೋದು, ಅದ್ರಲ್ಲಿ ಒಂದು ಊಟ ಟಿಫನ್ ಎಲ್ಲ ಕೊಡ್ತಾರೆ. ನೋಡೋಣ. ಮತ್ತೆ ತಾಮ್ರದಲ್ಲಿ ನೀರು ಆ ತರ ಎಲ್ಲ ಒಂದು ಸಪ್ಲೈ ಇದೆ. ಇದು ಬಂದು ಯಾರೇ ಬಂದು ಒಂದು ಗೆಸ್ಟ್ಗಳಿಗೆ ಒಂದು ಊಟದ ಹಾಲು ಇದು. ಮತ್ತೆ ಈ ಕಡೆ ರೆಸ್ಟ್ ರೂಮ್ಗಳಿದೆ. ಆ ಸೈಡ್ ಫುಲ್ ಒಂದು ವೆಜಿಟೇಬಲ್ ಗಾರ್ಡನ್ ಇದೆ. ಇಲ್ಲಿ ಪೆಪ್ಪರ್ ಹಾಕಿದ್ದಾರೆ, ಎಲ್ಲಾ ಸಿಲ್ವರ್ ಮರಕ್ಕೂ ಪೆಪ್ಪರ್ ಹಬ್ಸಿದ್ದಾರೆ. ಗೊತ್ತಿರಬಹುದು ಇಂಡಿಯನ್ ಬ್ಲಾಕ್ ಗೋಲ್ಡ್ ನಮ್ಮ ಸಿರಾದಲ್ಲೂ ತುಮಕೂರಲ್ಲೂ ಬೆಳೀತಾ ಇದ್ದಾರೆ. ಇಲ್ಲಿ ನಿಂಬು ಹಾಕಿದ್ದಾರೆ, ಅಡಿಕೆ ಇದೆ, ಸಿಲ್ವರ್ ಒಂದು 2 ಎಕರೆಗೆ ಬಂದು 700 ಮರ ಹಾಕಿದ್ದಾರೆ. ಪ್ಲಸ್ ಒಂದು ತೆಂಗು ಹಾಕಿದ್ದಾರೆ, ಆಮೇಲೆ ಹಲಸು ಹಾಕಿದ್ದಾರೆ. ವೆಜಿಟೇಬಲ್ ನಿಮಗೆ ಎಲ್ಲಾ ತರ ವೆಜಿಟೇಬಲ್ ಬೆಳೆದಿದ್ದಾರೆ. ಒಂದು ಅರ್ಧ ಅಡಿನ ಜಾಗ ಒಂದು ವೇಸ್ಟ್ ಮಾಡಿಲ್ಲ ಇವರು. ಮೊದಲು ನೋಡಿ ನಮ್ಮ ಎತ್ತಿನ ಗಾಡಿ ಇದೆ. ನಮ್ಮ ಹಿಂದಿನ ಕಾಲದಗಳೆಲ್ಲ ಋಷಿ ಮನೆಗಳು ಕುಟೀರದಲ್ಲಿ ವಾಸಿಸಿದ್ರೆ, ಇತ್ತೀಚೆಗೆ ಬಂದು ನಾವು ಬೆಟ್ಟ ಗುಡ್ಡಗಳೆಲ್ಲ ಒಗ್ದು ನಾವೊಂದು RCC ಮನೆ ಕಟ್ತಿದ್ವಿ. ಇಲ್ಲಿ ಒಂದು ಜನಗಳಿಗೆ ಉಳಿಯೋಕೆ ಅಂತ ಹೇಳಿ ಒಂದು ನ್ಯಾಚುರಲ್ ಆಗಿ ಒಂದು ಮನೆಗಳು ಕಟ್ಟಿದ್ದಾರೆ. ಒಂಥರ ಕುಟೀರಗಳ ತರ ನೋಡ್ಬೋದು, ಹುಲ್ಲಿನ ಮನೆಗಳು ಎಲ್ಲವ. ಆ ಮನೆಗಳು ನೋಡೋಣ, ಅವರ ಸಾರ್ ಹತ್ರ ಮಾತಾಡೋಣ, ಏನ್ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ, ಎಷ್ಟು ಖರ್ಚಾಗಿದೆ ಅಂತ ಹೇಳಿ. ಆಮೇಲೆ ಸಾರ್ದು ಮನೆ ತೋರಿಸ್ತೀನಿ. ಅವ್ರಿಗೆ ಬೇಜಾರಾದಾಗ ಅವರು ಹೋಮ ಹವನ ಮಾಡ್ತಾ ಕೂತಿದ್ದಾರೆ. ಬರೀ 15x20 ಒಂದು ಮನೆ ಕಟ್ಟಿದ್ದಾರೆ. ಯಾವ ತರ ಇದೆ ಆ ಮನೆನ ತೋರಿಸ್ತೀವಿ ನೋಡಿ. ಅವ್ರದ್ದು ಬಂದು ಕಾರ್ ಗ್ಯಾರೇಜ್ ಇದೆ. ಆಮೇಲೆ ಅವ್ರದ್ದೊಂದು ಮನೆ ಪಕ್ಕ ಯಾವ ತರ ಇದೆ ನೋಡೋಣ. ನೋಡಿ ಇಲ್ಲೆಲ್ಲ ಬಂದು ಒಂದು ಫೋಟೋ ಶೂಟ್ ಮಾಡ್ತಾ ಇರ್ತಾರೆ. ಇದು ಸಾರ್ದು ಮನೆ. ಅವ್ರು ಬೇಜಾರಾದಾಗ ಬಂದು ಸಾರ್ ಮನೇಲಿ ಇರ್ತಾರೆ. ಸಾರ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ. ಅವ್ರ ಮನೇನ ನೋಡಿ. ಒಳಗಡೆ ಅವ್ರ ಸಾರ್ ಇದ್ದಾರೆ, ಆಮೇಲೆ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ. ಆಮೇಲೆ ಸಾರ್ದು ಗಾರ್ಡನ್ ಮತ್ತೆ ಅವ್ರ ಮ್ಯಾಂಗೋನು ಹಾಕಿದ್ದಾರೆ. ಆಮೇಲೆ ಪಪ್ಪಾಯ ಇದೆ, ತೆಂಗು ಇದೆ ನೋಡಿ, ಸಪೋಟ ಇದೆ. ನಿಮಗೆ ಒಂದು ಯೂತ್ಗೆ ಒಂದು ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ಇಡೀ ಕರ್ನಾಟಕದಲ್ಲಿ 2 ಎಕರೆಲ್ಲೂ ಈ ತರನು ಮಾಡಬಹುದಾ ಅಂತ ಹೇಳಿ. ಮತ್ತೆ ಯಾರೇ ಬಂದ್ರೆ ಇಲ್ಲೊಂದು ಆಟ ಆಡೋದಕ್ಕೊಂದು ಸ್ಪೋರ್ಟ್ಸ್ ಇದನ್ನು ಮಾಡಿದ್ದಾರೆ, ಆಕ್ಟಿವಿಟಿಗೂ ಮಾಡಿದ್ದಾರೆ. ಪ್ಲಸ್ ಇದೊಂದು ಗಾರ್ಡನ್. ಯಾರು ಒಂದು ಓಪನ್ ಇದರಲ್ಲಿ ಮದುವೆ ಆಗಬೇಕು ಅಂತಂದ್ರೆ ಒಂದು ಗಾರ್ಡನ್ ಅಲ್ಲಿ ಈ ತರ ಒಂದು ಮದುವೆ ಆಗೋಕೆ ಇಷ್ಟಪಡೋರಿಗೆ ಒಂದು ದೊಡ್ಡ ಗಾರ್ಡನ್ ಮಾಡಿದ್ದಾರೆ. ಎಷ್ಟು ಸ್ಕ್ವೇರ್ ಫೀಟ್ಗೆ ಒಂದು ಗಾರ್ಡನ್ ಮಾಡಿದ್ದಾರೆ ಅದನ್ನು ಮಾತಾಡೋಣ. ಒಂದು ಖುಷಿಯಾಗಿ ಇಲ್ಲೊಂದು ಮದುವೆನೂ ಆಗ್ಬೋದು ನೋಡಿ. ಫುಲ್ ಒಂದು ಫಾಲ್ಸ್ ತರ ನೀರು ಮಾಡಿದ್ದಾರೆ, ಮಕ್ಳಿಗೆ ಇಷ್ಟ ಆಗ್ಲಿ ಅಂತ. ಎಲ್ಲರೂ ಈ ತರ ಒಂದು ಖುಷಿ ಅನ್ಸುತ್ತೆ. ರಾತ್ರಿ ಹೊತ್ತೆಲ್ಲ ಒಂದು ಫಂಕ್ಷನ್, ಬರ್ತ್ಡೇ ಪಾರ್ಟಿ ಎಲ್ಲ ಇಂಥದ್ದು ಮಾಡ್ಬೋದು. ಪ್ಲಸ್ ನೋಡಿ ಇಲ್ಲೊಂದು ಎತ್ತಿನ ಗಾಡಿಗಳಿರ್ಬೋದು, ಒಂದು ಫಂಕ್ಷನ್ಗೆ ಹಾಲ್ ಇರ್ಬೋದು. ಮತ್ತೆ ಇದ್ರ ಮೇಲ್ಗಡೆ ಒಂದು ಇದ್ರದ್ದು ಮತ್ತೆ ನೇಚರ್. ನಿಮಗೆಲ್ಲ ನೇಚರಲ್ಲೇ ಯೂಸ್ ಮಾಡಿರೋದು. ಒಂದು ಸಿಲ್ವರ್ ಮರಗಳೆಲ್ಲ
ಯೂಸ್ ಮಾಡಿ ಯಾವ ಥರ ಒಂದು ಇದಾಗಳು ಕಟ್ಟಿದ್ದಾರೆ ಹಾಲ್ಗಳೆಲ್ಲ. ಆ ಸಾರು ಮಾಡೋಣ, ಯಾವ್ಯಾವ ಸ್ಕ್ವೇರ್ ಫೀಟ್ಗೆ ಎಷ್ಟು ಇದು ಹಾಕಿದ್ದಾರೆ, ಮತ್ತು ಸುತ್ತಲೂ ತೆಂಗು ಹಾಕಿದ್ದಾರೆ. ನಮ್ಮ ಯುವ ರೈತಗಳು 2 ಎಕರೆಗೆ 80 ತೆಂಗಿನ ಗಿಡ ಹಾಕಿದೆ ಅಂತ ಎಲ್ಲ. ಇವರು ಅಷ್ಟು ತೆಂಗಿನ ಗಿಡನೂ ಹಾಕೊಂಡು ಈ ಥರ ಮೇಂಟೈನ್ ಮಾಡಿದ್ದಾರೆ. ಮುಂದೆ ನೋಡೋಣ, ಅಬ್ಸರ್ವ್ ಮಾಡೋಣ ಬನ್ನಿ. ಆ ಸಾಧಕರನ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ. ಈ ಒಂದು ಕರ್ನಾಟಕ ಜನತೆಗೆ ಒಂದು ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ಮತ್ತು ಹೂವಿನ ತೋಟ ಇರ್ಬೋದು, ಎಷ್ಟು ಇನ್ಕಮ್ ತೆಗಿತಿದ್ರೆ ಎಲ್ಲದ್ರ ಬಗ್ಗೆ ನಾನು ಮಾತಾಡೋಣ. ಆ ಸಾಧಕರ ಬಗ್ಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಪ್ರತಿಯೊಬ್ಬರು ನೋಡ್ತಾ ಇರಿ. ಸದ್ಯದಲ್ಲೇ ಅವ್ರು ನಾಳೆ ಒಂದು ಎಪಿಸೋಡ್ ಹಾಕ್ತೀನಿ.